ದಿಸ್ ಈಸ್ ಚರಣ್ CBS ಫಿಟ್ನೆಸ್ ಕನ್ನಡ. ಇವತ್ತಿನ ಪ್ರಾಡಕ್ಟ್ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ ಪ್ರೀ ವರ್ಕೌಟ್ದು L-arginine ಅಮಿನೋ ಆ್ಯಸಿಡ್ ಪೌಡರ್. L-arginine ಅಮಿನೋ ಆ್ಯಸಿಡ್ ಪೌಡರ್. ಸೊ ಜಸ್ಟ್ ಈಗ ತಾನೇ ನನಗೆ ಡೆಲಿವರಿ ಬಂತು. ಸೊ ಇದು ಬಂದು ಅಮಿನೋ ಆ್ಯಸಿಡ್. ಸೊ L-arginine ಮಾತ್ರ ಸಪ್ರೇಟ್ ಇರುತ್ತೆ ಇದರಲ್ಲಿ. ಸೊ ಇದನ್ನು ಇನ್ನೂ ಓಪನ್ ಕೂಡ ಮಾಡಿಲ್ಲ. ಈಗ ನಾನು ನಿಮ್ಮ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ಇದು ಹೆಲ್ತ್ ವಿತ್ ಫಿಟ್ನೆಸ್ ಅಂತ ಹೇಳ್ಬಿಟ್ಟು ಕಂಪನಿ. ಸೊ ಪ್ಯಾಕಿಂಗ್ ಇದೆ. ಸೊ ಯಾವತ್ತೇ ಆನ್ಲೈನಲ್ಲಿ ತರಿಸ್ಕೊಳ್ಳೋಕ್ಕೂ ಮುಂಚೆ ಟ್ಯಾಂಪರ್ಡ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಸೊ ನೀಟಾಗಿ ಪೌಡ್ರನ್ನೆಲ್ಲ ಇದು ಮಾಡ್ಕೊಳ್ಳಿ. ಸ್ವಲ್ಪ ಈ ಟ್ರಾವೆಲ್ ಆಗಬೇಕಾದ್ರೆ ಮೆಟೀರಿಯಲ್ಲು ಟ್ರಾನ್ಸ್ಪೋರ್ಟ್ ಆಗಬೇಕಾದ್ರೆ ಸ್ವಲ್ಪ ಶೇಕ್ ಆಗಿರುತ್ತೆ. ಆ ಪೌಡ್ರೆಲ್ಲ ಮತ್ತು ಪೇಪರಲ್ಲೇ ಮೆತ್ಕೊಂಡಿರುತ್ತೆ. ನೀಟಾಗಿ ನೋಡಿ ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಸ್ಕೂಪ್ ಇದೆ. ಸೊ ಇದು L-arginine ಅಮಿನೋ ಆ್ಯಸಿಡ್ ಪೌಡರ್. ಸೊ ಇದನ್ನು ನೀವು ನೋಡ್ಬೋದು, L-arginine ಅಮಿನೋ ಆ್ಯಸಿಡ್. ಸೊ ಇದು ಯಾವ ಥರ ಇರುತ್ತಪ್ಪ ಅಂತಂದರೆ, ಸೊ ನೋಡಿ ಈ ಥರ ಇರುತ್ತೆ. ಇದು ಯಾವುದೇ ರೀತಿ ಫ್ಲೇವರ್ ಇಲ್ಲ. ಆ್ಯಪಲ್ ಫ್ಲೇವರ್ ಆಗಲಿ, ಪೈನಾಪಲ್ ಆಗಲಿ, ಸ್ಟ್ರಾಬೆರಿ ಯಾವುದೇ ರೀತಿ ಫ್ಲೇವರ್ಸ್ ಇಲ್ಲ. ಅನ್ಫ್ಲೇವರ್ಡ್ ಇದು. ಜಸ್ಟ್ ಲೈಕ್ ಕ್ರಿಯೇಟಿನ್ ಥರನೇ ಇರುತ್ತೆ ನೋಡೋದಕ್ಕೆ ಪೌಡ್ರು. ಸೊ ಇದೇನು ಮಾಡುತ್ತಪ್ಪ ಅಂತಂದರೆ ನಿಮ್ಮ ಹ್ಯುಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಸೊ ಇದು ಯಾವಾಗ ತೊಗೋಬೇಕು, ನೀವು ಬಿಫೋರ್ ದ ವರ್ಕೌಟ್ ಈ ಪ್ರಾಡಕ್ಟ್ನ ತೊಗೋಬೇಕು. ಎಷ್ಟು ತೊಗೋಬೇಕು? 5 ಗ್ರಾಮ್ಸ್ ಅಷ್ಟೇ ತೊಗೋಬೇಕು. ಯಾವುದೇ ರೀತಿ ಪ್ರೀ ವರ್ಕೌಟ್ ಸಪ್ಲಿಮೆಂಟ್ರಿ ಇರ್ಬೋದು, ನೀವು ಕ್ರಿಯಾಟಿನ್ ಆಗಿರ್ಬೋದು, BCAA ಆಗಿರ್ಬೋದು, BCAA Pro 6000 ಆಗಿರ್ಬೋದು, ಗ್ಲುಟಮಿನ್ ಆಗಿರ್ಬೋದು, ಆರ್ಜಿನಿನ್ ಆಗಿರ್ಬೋದು, ಸೆಲ್ಯುಲಿನ್ ಆಗಿರ್ಬೋದು, ಯಾವುದೇ ತೊಗೊಂಡ್ರು ನೀವು ಬಿಫೋರ್ ದ ವರ್ಕೌಟ್ ತೊಗೊಳ್ಳಿ. ಸೊ ಇದನ್ನು ನಾನು ಅನ್ಬಾಕ್ಸ್ ಮಾಡಿದ್ದೀನಿ. ಸೊ ಇದು ಯಾವ ಥರ ಇದೆ ಅನ್ನೋದನ್ನು ನಾನು ನಿಮ್ಗೆ ಒಂದು ಸರಿ ತೋರಿಸ್ಬಿಡ್ತೀನಿ. ನೋಡಿ ಈ ಥರ ಇರುತ್ತೆ. ಜಸ್ಟ್ ಆ್ಯಸ್ ಇಟ್ ಈಸ್ ಕ್ರಿಯಾಟಿನ್ ಥರನೇ ಇರುತ್ತೆ. ಸೊ ಇದು ಬಂದು 200 ಗ್ರಾಮ್ಸ್ ಸಪ್ಲಿಮೆಂಟ್ರಿ. ಇದು 200 ಗ್ರಾಮ್ಸ್ ಸಪ್ಲಿಮೆಂಟ್ರಿ. ಸೊ ಈ ಸಪ್ಲಿಮೆಂಟ್ರಿಯ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಪ್ರೋಟೀನ್ ಸಿಂಥಸಿಸ್ನ ಇನ್ಕ್ರೀಸ್ ಮಾಡುತ್ತೆ. ಸೊ ಇದರಲ್ಲಿ ನಿಟ್ರಿಕ್ ಆ್ಯಸಿಡ್ ಜಾಸ್ತಿ ಇರುತ್ತೆ. ಸೊ ಇದೇನು ಮಾಡುತ್ತಪ್ಪ ಅಂತಂದರೆ ಬ್ಲಡ್ ಪಂಪ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಸೊ ನೀವು ಬಿಫೋರ್ ವರ್ಕೌಟ್ ತೊಗೊಳ್ಳೋದ್ರಿಂದ ನಿಮ್ಮ ಎನರ್ಜಿನ ಕೂಡ ಗ್ರೋತ್ ಮಾಡುತ್ತೆ. ಸೊ ಇಲ್ಲಿ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ನಾನು ಹೇಳ್ದಾಗೇ 5 ಗ್ರಾಮ್ಸ್ ಪರ್ ಡೇ ಡೈಲಿ, ಅದು 200 ml ವಾಟರ್ ಜೊತೆಲಿ ತೊಗೊಳ್ಳಿ. ಸೊ ಇದನ್ನು ಯೂಸ್ ಮಾಡೋದು ಯಾವ ರೀತಿ ಅಂತ ಹೇಳೋದ್ನಲ್ಲ, ಬಿಫೋರ್ ವರ್ಕೌಟ್. ಇದು ಪ್ರೀ ವರ್ಕೌಟ್ ಸಪ್ಲಿಮೆಂಟ್ರಿ ಡಿಫ್ರೆಂಟ್ ಟೈಪ್ಸ್ ನಾನು ನಿಮ್ಗೆ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಅದೇ ರೀತಿ ಇದನ್ನು ನೀವು ಬೇಕಾದ್ರೆ ಕ್ರಿಯಾಟಿನ್ ಪ್ಲಸ್ ಇದನ್ನು ಎರಡೂ ಕೂಡ ತೊಗೋಬೋದು. ಬಿಗಿನರ್ ಯಾರು ತೊಗೊಳಕ್ಕೆ ಹೋಗ್ಬೇಡಿ. ಇದನ್ನು ಕ್ರಿಯಾಟಿನ್ ಜೊತೆ ಮಿಕ್ಸ್ ಮಾಡಿ ತೊಗೋಬೇಡಿ. ಅಡ್ವಾನ್ಸ್ಡ್ ಲೆವೆಲ್ ಯಾರು ಹೆವಿ ವೆಯ್ಟ್ ಲಿಫ್ಟ್ ಮಾಡ್ತಾ ಇರ್ತೀರಾ, ಹೆವಿ ವರ್ಕೌಟ್ ಮಾಡ್ತೀರಾ, ಅವರು ಇದನ್ನು ಕ್ರಿಯಾಟಿನ್ ಜೊತೆ ಯೂಸ್ ಮಾಡಿ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬ್ರೇಕ್ ಡೌನ್ ಮಸಲ್ಸ್ನ ತುಂಬ ಬೇಗ ರಿಕವರ್ ಮಾಡುತ್ತೆ ಕ್ರಿಯಾಟಿನ್ ಪ್ಲಸ್ L-arginine ಕೂಡ ನಿಮಗೆ. ಸೊ ಇದನ್ನು ಯೂಸ್ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಥ್ಯಾಂಕ್ ಯು ಸೊ ಮಚ್.